ನಮಸ್ಕಾರ ವೀಕ್ಷಕರೇ, ಅಮೋಘ್ ಟಿವಿಯ ಸಮಸ್ತ ವೀಕ್ಷಕರಿಗೂ 75ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ಶುಭಾಶಯಗಳು. ಸ್ವಾತಂತ್ರ್ಯ ದಿನ ಆಗಸ್ಟ್ 15 ಬಂತು ಅಂತಂದರೆ 1947ಕ್ಕೆ ನಮ್ಮ ಮೆದುಳು ಮೆಲುಕು ಹಾಕೋಕ್ಕೆ ಶುರುವಾಗುತ್ತೆ. ಅವತ್ತಿನ ದಿನ ಆ ಹಿಂದೆ ನಡೆದಂತಹ ರಕ್ತಪಾತಗಳು, ಬಲಿದಾನಗಳು, ತ್ಯಾಗ, ಸೌಹಾರ್ದಯುತ ರಾಷ್ಟ್ರವನ್ನು ಕಟ್ಟೋದಕ್ಕೆ ನಮ್ಮ ಹಿರಿಯರು ಮಾಡಿದಂತಹ ಬಲಿದಾನಗಳು ಇದೆಲ್ಲವೂ ಕೂಡ ಕಣ್ಮಂದೆ ಕಟ್ಟುತ್ತೆ. ಹಾಗೆ ತುಮಕೂರು ಅಂದಿದ ಕ್ಷಣ ಸ್ವಾತಂತ್ರ್ಯ ಚಳುವಳಿ ಮತ್ತು ತುಮಕೂರಿನೊಂದಿಗಿರುವಂತಹ ನಂಟೇನು, ಹಾಗೆ ಬಾಪೂಜಿಯವರು, ಮಹಾತ್ಮ ಗಾಂಧಿಯವರು ತುಮಕೂರಿಗೆ ಬಂದಿದ್ರು, ಇಲ್ಲೂ ಕೂಡ ಚಳುವಳಿಗಳು ನಡೀತು. ಯಾವೆಲ್ಲ ಚಳುವಳಿಗಳು ನಡೆದ್ವು ಅಂದಿನ ವೃತ್ತ ಇವತ್ತು ನಾವು ಚರ್ಚ್ ಸರ್ಕಲ್ ಅಂತ ಕರಿತಾ ಇದ್ದೀವಿ. ಆದರೆ ಅದರ ಹಿಂದಿನ ಹೆಸರೇನಾಗಿತ್ತು? ಜೊತೆಗೆ ತುಮಕೂರಿನಲ್ಲಿ ಯಾವೆಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು, ತುಮಕೂರಿನ ಬಗ್ಗೆ ನಮಗೆಷ್ಟು ಮಾಹಿತಿ ತಿಳಿದಿದೆ, ಸ್ವಾತಂತ್ರ್ಯಕ್ಕೂ ತುಮಕೂರಿಗೂ ಇರುವಂತಹ ನಂಟೇನು ಅನ್ನುವಂತಹ ವಿಶೇಷ ಮಾಹಿತಿಯನ್ನು ನೀಡುವ ವಿಶೇಷ ಕಾರ್ಯಕ್ರಮವೇ ತುಮಕೂರಿನ ಸ್ವಾತಂತ್ರ್ಯ ಚಳುವಳಿ. ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಶಾಲಿನಿ. ಹಾಗೆ ಇಷ್ಟೆಲ್ಲ ಮಾಹಿತಿನ ನಮಗೆ ನೀಡಲಿಕ್ಕೆ ನಮ್ಮ ಜೊತೆ ಒಬ್ಬರು ಮುಖ್ಯ ಅತಿಥಿ ಇದ್ದಾರೆ. ಇವತ್ತು ವಿದ್ಯಾವಾಚಸ್ಪತಿ, ಹಿರಿಯ ಸಾಹಿತಿ ಡಾಕ್ಟರ್ ಕವಿತಾ ಕೃಷ್ಣ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ನಮಸ್ಕಾರ. ಹಾಗೆ 75ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ನಿಮಗೆ ಮೊದಲನೇದಾಗಿ, ಮತ್ತೆ ಎಲ್ಲ ವಾಚಕರಿಗೂ ವೀಕ್ಷಕರಿಗೂ ಶುಭಾಶಯಗಳು. ಸ್ವಾತಂತ್ರ್ಯ ಅಂದಿದ ತಕ್ಷಣ ನಮಗೆ ಏನೋ ಒಂದು ರೋಮಾಂಚನ ಶುರುವಾಗುತ್ತೆ. ಜೊತೆಗೆ ಅದರ ಹಿಂದೆ ನಡೆದಂತಹ ಚಳುವಳಿಗಳು, ತ್ಯಾಗ, ಬಲಿದಾನ ಮತ್ತು ಒಂದು ರಾಷ್ಟ್ರವನ್ನು ಕಟ್ಟುವಂತಹ ಒಂದು ಉದ್ದೇಶ ಇತ್ತಲ್ಲ, ಎಲ್ಲವೂ ಕಣ್ಮುಂದೆ ಬರುತ್ತೆ. ಅದರ ಜೊತೆಗೆ ತುಮಕೂರು ಅಂದ ಕ್ಷಣ ಸ್ವಾತಂತ್ರ್ಯ ಮತ್ತು ತುಮಕೂರು ಅಂತ ಹೇಳೋದಾದರೆ ಏನು ಮಾಹಿತಿಯನ್ನು ನೀಡ್ತೀರಾ ಸರ್? ಶತಶತಮಾನಗಳ ಕಾಲ ಪಾರತಂತ್ರ್ಯದಲ್ಲಿ ಈ ಭಾರತ ನವಿಯುತ್ತಿತ್ತು. ಸ್ವಾತಂತ್ರ್ಯ, ಸ್ವರಾಜ್ಯ, ಸ್ವಾತಂತ್ರ್ಯ ಪಡೆಯುವುದು ನನ್ನ ಹಕ್ಕು ಎಂಬ ಭಾವನೆ ಭಾರತೀಯರಿಗೆ ಉದಯವಾಯಿತಲ್ಲ, ಆ ಉದಯವಾದ ಕ್ಷಣವೇ ಸ್ವಾತಂತ್ರ್ಯ ಚಳುವಳಿ ಉದಯವಾಯಿತು. ಆದರೆ ಏಕತೆಯ ಅಭಾವದಿಂದಾಗಿ ಹಿಮದ ಗಡಿಯಿಂದ ಕಡಲ ತಡಿಯ ತನಕ ಸವಿಸ್ತಾರವಾದ ಈ ಭವ್ಯ ಭಾರತದಲ್ಲಿ ಏಕತೆಯ ಅಭಾವವಾದ ಕಾರಣ ಅಲ್ಲಲ್ಲೇ ಅಲ್ಲಲ್ಲೇ ಹೋರಾಟ ಚಳುವಳಿಗೆ ನಡೆದವು. ತ್ಯಾಗ ಬಲಿದಾನದ ಮುಖಾಂತರವಾಗಿಯೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದದ್ದು ನಿಜ. ಶಾಂತಿ ಚಳುವಳಿ ಇದ್ದರೂ ಅಶಾಂತಿಯ ವಾತಾವರಣ ಭಾರತದಲ್ಲಿದ್ದದ್ದು ಕಡೆಗಾಣಿಸುವ ವಿಚಾರವಲ್ಲ. ತುಮಕೂರು ಜಿಲ್ಲೆ ಇಡೀ ಕರ್ನಾಟಕವೇ ಜಾಗೃತವಾಗುವ ಮೊದಲು ಜಾಗೃತವಾಗಿದ್ದ ಜಿಲ್ಲೆ. ಇಲ್ಲಿ ಜಿಲ್ಲಾ ಕಾಂಗ್ರೆಸ್ ಉದಯವಾಗಿತ್ತು. ಕಾಂಗ್ರೆಸ್ ಹೆಸರಿನಲ್ಲಿ ಚಳುವಳಿಗಾರರೆಲ್ಲರೂ ಕೂಡ ಒಗ್ಗೂಡುವ ಒಂದು ಪ್ರಕ್ರಿಯೆಯನ್ನು ಮೊದಲಿಗೆ ಈ ಜಿಲ್ಲೆಯಲ್ಲಿ ನಾವು ಕಾಣಬಹುದು. ತುಮಕೂರು ಜಿಲ್ಲೆಯನ್ನು ಸುಜನ ಜನಪದ ಜಿಲ್ಲೆ ಅಂತ ಕರಿತೀವಿ. ಇಲ್ಲಿಯ ಪ್ರತಿಯೊಂದು ವಿಷಯವೂ ಕೂಡ ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ, ಲಲಿತ ಕಲೆ, ಸ್ವಾತಂತ್ರ್ಯ ಹೋರಾಟ, ಅನೇಕ ಅನೇಕ ಚಳುವಳಿಗಳು ಎಲ್ಲವೂ ಕೂಡ ಇಲ್ಲಿ ಹಿಂದಿಂದೆ ನಡ್ಕೊಂಡು ಬಂದಿವೆ. ಹಾಗೆ ಬಂದಾಗ ಸ್ವಾತಂತ್ರ್ಯ ಚಳುವಳಿಯು ಕೂಡ ನಮ್ಮ 10 ತಾಲೂಕಿನ ತುಮಕೂರು ಜಿಲ್ಲೆಯಲ್ಲಿ ಅದ್ಭುತವಾಗಿ ನಡೆದಿದೆ. ಎಲ್ಲ ಹಳ್ಳಿಗಳು, ಹಳ್ಳಿಗಾಡಿನಿಂದ ಹಿಡಿದು ನಗರಗಳ ತನಕ, ತಾಲೂಕು ಕೇಂದ್ರಗಳನ್ನು ಒಳಗೊಂಡಂತೆ ಜಿಲ್ಲಾ ಕೇಂದ್ರ ತುಮಕೂರಿಗೂ ಕೂಡ ಹೋರಾಟ ನಡೆದದ್ದನ್ನು ನಾವು ಗಮನಿಸ್ತೇವೆ. ಇದರಲ್ಲಿ ತಾಳ್ಕೆರೆ ಸುಬ್ರಹ್ಮಣ್ಯಂ ಅಂತಕ್ಕಂಥವ್ರ ಹೆಸರು ಅತ್ಯಂತ ಸ್ಮರಣೀಯ. ಬೆಂಗಳೂರಿನಲ್ಲಿ ಸುಬ್ರಹ್ಮಣ್ಯ ನಗರ ಅಂತ ಇದೆ, ಬಹಳ ಜನಕ್ಕೆ ಗೊತ್ತಿಲ್ಲ ಆ ನಗರ ಇರುವುದು ಸುಬ್ರಹ್ಮಣ್ಯ ಯಾರು ಅಂದರೆ ತುರುವೇಕೆರೆ ತಾಲೂಕಿನ ತಾಳ್ಕೆರೆಯವರು ಅಂತ ಗೊತ್ತಿಲ್ಲ. ನಾವು ಜಿಲ್ಲೆಯವರು ಮರೆತಿದ್ರು, ಬೆಂಗಳೂರಿನಲ್ಲಿ ಅವರು ಮುಂದೆ ಅವರು ಸಚಿವರಾಗ್ತಾರೆ, ಹಾಗಾಗಿ ಅವರ ಹೆಸರಿನಲ್ಲಿ ಸುಬ್ರಹ್ಮಣ್ಯ ನಗರ ಬೆಂಗಳೂರಿನಲ್ಲಿ ಆರಂಭವಾಗುತ್ತೆ. ಅವರು ಕೂಡ ಇಲ್ಲಿ ಹೋರಾಟವನ್ನ ಮಾಡಿದವರು. ತಾಳಕೆರೆ ಸುಬ್ರಹ್ಮಣ್ಯಂ ಅದು ತುರುವೇಕೆರೆ ತಾಲೂಕಿನ ಒಂದು ಪುಟ್ಟ ಹಳ್ಳಿ. ಅವರ ನಂತರ ಕೆ ರಂಗಯ್ಯಂಗಾರ್ ಅಂತಕ್ಕಂಥವರು ಡೆಕ್ಕನ್ ಕ್ರಾನಿಕಲ್ ಅಂತಕ್ಕಂಥ ಪತ್ರಿಕೆ ಸಂಪಾದಕರು, ವಕೀಲಿ ವೃತ್ತಿ ಮಾಡ್ತಿದ್ದವರು, ಅವರು ಕೂಡ ಆ ಕೆ ರಂಗಯ್ಯಂಗಾರ್ ಅವರ ಹೆಸರು ಕೂಡ ಅತ್ಯಂತ ಸ್ಮರಣೀಯವಾದದ್ದು. ಮತ್ತೊಬ್ಬರು ನಮ್ಮ ಜಿಲ್ಲೆಯಲ್ಲಿ ಬಾಣಸಂದ್ರದ ಹುಚ್ಚೇಗೌಡ ಅಂತ ಹೇಳಿ,
ಸ್ವಾತಂತ್ರ್ಯ ಬಂದಾಗ ಮೊದ ರಾಜ್ಯದ ಮೊಟ್ಟ ಮೊದಲ ವಿರೋಧ ಪಕ್ಷದ ನಾಯಕ ಅಂತ ನಾಯಕ ಹೋರಾಟಕ್ಕೆ ಇಳಿದಿದ್ರು ಅಂತಕ್ಕಂಥದ್ದು ಬಾಣಸಂದ್ರ ಈ ರೈಲ್ವೆ ಇದರಲ್ಲಿ ದ ಅಮಸಂದ್ರ ಬಾಣಸಂದ್ರ ಆ ಬಾಣಸಂದ್ರದ ಹುಚ್ಚೇಗೌಡರು ಕೂಡ ಒಬ್ಬರು ಕಾರಣೀಭೂತರಾಗಿ ನಮ್ಮ ಕಾಣಿಸ್ಕೊಳ್ತಾರೆ ನೋಡಿ ಈ ಸಂದರ್ಭದಲ್ಲಿ ಖಾದಿ ಅಂತಕ್ಕಂಥದ್ದು ಬಹಳ ಪ್ರೇಮ ಇತ್ತು ಖಾದಿ ಬಟ್ಟೆ ಬಗ್ಗೆ ಎಲ್ರಿಗೂ ಖಾದಿ ಬಟ್ಟೆ ಮತ್ತೆ ಖಾದಿ ಟೋಪಿ ಬಹಳ ಪ್ರೇಮ ಇತ್ತು ಆ ಬೆಂಗಳೂರಿನಲ್ಲಿ ಒಂದು ಗಲಭೆ ನಡೀತಾ ಇರ್ತದೆ ಒಂದು ಉದಾಹರಣೆಗೆ ಆ ಗಾಂಧಿ ಟೋಪಿಗೆ ಎಂತ ಮಹತ್ವ ಇತ್ತು ಅಂತ ಒಬ್ಬ ಹೆಣ್ಣು ಮಗಳು ಮದುವೆಗೆ ಹೋಗಿ ಬರ್ತಾ ಇರ್ತಾಳೆ ಹೆಣ್ಣು ಮಕ್ಕಳೆಲ್ಲ ಸೇರಿರ್ತಾರೆ ಆಕೆ ಅವರನ್ನು ಕೇಳ್ತಾಳೆ ಏನಿದು ಹೋರಾಟ ಅಂತ ಏ ಸ್ವಾತಂತ್ರ್ಯ ಚಳುವಳಿಗೆ ಮಹಿಳೆಯರು ಪಾತ್ರ ವಹಿಸ್ಬೇಕು ಅವಳು ಏನ್ ಮಾಡ್ತಾಳೆ ತಾನು ಬಂದು ಮದುವೆ ಮನೆಯಿಂದ ಬಂದವಳು ಆ ಹೋರಾಟದಲ್ಲಿ ಸೇರ್ಕೊಳ್ತಾಳೆ ಅವಳು ಮೈ ಮೇಲೆ ತುಂಬಾ ಒಡವೆಗಳಿರ್ತವೆ ಹಾಗೆ ಹೇಳ್ತಾರೆ ರಾತ್ರಿ ಆಗುತ್ತೆ ನೀನೇನಾದರೂ ಮಾಡಿ ನಿನ್ನ ಒಡವೆಗಳನ್ನ ಕಳಿಸ್ಕೊಟ್ಬಿಡು ಆಗ ಆಕೆ ಏನ್ ಮಾಡ್ತಾಳೆ ತನ್ನ ಕರವಸ್ತ್ರದಲ್ಲಿ ತನ್ನ ಒಡವೆಗಳನ್ನೆಲ್ಲ ತೆಗೆದು ಒಂದ್ ಗಂಟು ಕಟ್ಟಿ ಅಲ್ಲಿ ನಿಂತಿದ್ದ ಹುಡುಗನ್ ಕರೀತಾಳೆ ಬಾಯಿಲ್ಲಿಯಿಂದ ನೋಡೋ ಈ ವಿಳಾಸಕ್ಕೆ ತೆಗೆದುಕೊಂಡು ಹೋಗಿ ಈ ಒಡವೆಗಳನ್ನು ತಲುಪಿಸ್ಬೇಕಂತ ಹೊರಟೋಗ್ತಾಳೆ ಆ ಹುಡುಗ ಹೊರಟೋಗ್ತಂತಾಂಡು ಪಕ್ಕದ ನಿಂತಿದ್ದ ಹುಡುಗಿ ಕೇಳ್ತಾಳೆ ಆತ ಗುರ್ತ ನಿನಗೆ ಇಲ್ಲ ಮತ್ತೆ ಹೆಂಗ್ ಕೊಟ್ಟೆ ಆತನಿಗೆ ನೀನು ಅಂದಾಗ ಅವನಿಟ್ಟಿರೋ ಗಾಂಧಿ ಟೋಪಿ ಮೇಲೆ ಅಪಾರವಾದ ನಂಬಿಕೆ ಇದೆ ಅವನಿಗೆ ದೇಶ ಪ್ರೇಮ ಇದೆ ನಮ್ಮೆಲ್ಲರ ಪ್ರೇಮ ಇದೆ ಹಾಗಾಗಿ ಅವನು ಮುಟ್ಟಿಸ್ತಾನೆ ಅಂತ ಹೇಳ್ತಾಳೆ ಅವಳು ಬೆಳಗ್ಗೆ ರಾತ್ರಿ ಕಳೆದು ಬೆಳಗ್ಗೆ ಹೋದಾಗ ಒಡವೆ ಸುಶಿಕ್ಷಿತವಾಗಿ ಮುಟ್ಟಿರ್ತದೆ ಸುರಕ್ಷಿತವಾಗಿ ಆಗ ಅರ್ಥ ಆಗ್ತದೆ ಗಾಂಧಿ ಟೋಪಿಯ ಮಹಿಮೆ ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಹೇಗಿತ್ತು ಇಂಡಿಯಾದಲ್ಲಿ ಅಂತ ಗೊತ್ತಾಗ್ತದೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಎಲ್ಲರೂ ಕೂಡ ಇಲ್ಲಿ ಖಾದಿ ಭಂಡಾರ 80 ವರ್ಷಗಳ ಹಿಂದೆಯೇ ಈಗ ಮಾರ್ಕೆಟ್ ಆಂಜನೇಯ ನಿಂತಿದ್ದಾನಲ್ಲ ಆ ಆಂಜನೇಯನ ಪಕ್ಕದಲ್ಲಿಯೇ ಬಲಬದಿಯಲ್ಲಿ ಒಂದು ಅಂಗಡಿ ಇತ್ತು ಅದೇ ಖಾದಿ ಭಂಡಾರ 80 ವರ್ಷಗಳ ಕೆಳಗೆ ಆ ಮಾರ್ಕೆಟ್ ಆಂಜನೇಯನ ಆ ಮಳಿಗೆಗಳಲ್ಲಿ ಆರಂಭವಾಗಿತ್ತದು ಎಂ ನೀಲಕಂಠರಾಯರು ಅದನ್ನ ಪ್ರಾರಂಭ ಮಾಡಿದ್ರು ದೇಶಪಾಂಡೆ ಗಂಗಾಧರ ರಾಯರು ಬಂದ್ರು ಅದರ ಉದ್ಘಾಟನೆ ಮಾಡಿದ್ರು ನಾನು ಹೇಳ್ತಾ ಇರೋದು 80 ವರ್ಷದ ಹಿಂದಿನ ಘಟನೆಗಳು ಅಂದರೆ ತುಮಕೂರಿನಲ್ಲಿ ಖಾದಿ ಪ್ರೇಮಿಗಳು ಅಪಾರವಾಗಿದ್ರು ಪ್ರತಿಯೊಬ್ಬರು ಖಾದಿ ಬಟ್ಟೆಯನ್ನ ತೊಡ್ತಾ ಇದ್ರು ಹಳ್ಳಿಗರು ಕೂಡ ತಮ್ಮ ಹೆಗಲ ಮೇಲಿನ ವಸ್ತ್ರ ಕೂಡ ಖಾದಿ ಇದೇ ಆಗಿರ್ತಿತ್ತು ಹಾಗಾಗಿ ನಮ್ಮಲ್ಲಿ ಖಾದಿ ಬಂಡ ಆರಂಭ ಆಗಿದ್ದು 80 ವರ್ಷದ ಹಿಂದೆ ಅಂದರೆ ಇಲ್ಲಿ ದೇಶ ಪ್ರೇಮದ ತವರೂರು ತುಮಕೂರು ಜಿಲ್ಲೆ ಅಂತ ನಾವು ತಿಳ್ಕೊಳ್ಬೇಕು ಆಮೇಲೆ ಮತ್ತೊಬ್ಬರು ಆರ್ ಎಸ್ ಆರಾಧ್ಯ ಅಂತಕ್ಕಂಥವ್ರು ಆರ್ ಎಸ್ ಆರಾಧ್ಯರವರು ಅಪ್ಪಟ ಸ್ವಾತಂತ್ರ್ಯ ಪ್ರೇಮಿ ಅವರ ಶಿಷ್ಯರು ಬಳಗದಲ್ಲಿ ನಮ್ಮ ವಿಜಯವಾಣಿ ಪತ್ರಿಕೆ ಸಂಪಾದಕರಾದ ಗುಂಡೂರಾಯರು ಇದ್ರು ಆ ಕಾಲದಲ್ಲಿ ಕೆಲವರೆಲ್ಲರೂ ಕೂಡ್ಕೊಂಡು ಟಿ ಅನಂತರಾಮ ಶ್ರೇಷ್ಠಿ ಅವರು ಕೇಶುಭಯ್ಯಂಗಾರರವರು ಮೊದಲಾಗಿರ್ತಕ್ಕಂಥವರೆಲ್ಲ ತುಮಕೂರು ನಗರದವರು ಬಿ ಸಿ ನಂಜುಂಡಯ್ಯನವರು ಮೊದಲಾದವರೆಲ್ಲ ಜೊತೆಗೂಡಿ ಹೋರಾಟದ ಕಾವನ್ನು ಹೆಚ್ಚಿಸೋದಕ್ಕೋಸ್ಕರ ತುಂಬ ಹೋರಾಟ ಮಾಡ್ತಿದ್ರು ಆ ಸಂದರ್ಭದಲ್ಲಿ ಮಕ್ಕಳು ಶಾಲಾ ವಿದ್ಯಾರ್ಥಿಗಳನ್ನೆಲ್ಲ ಬಳಸ್ಕೊಂಡು ಅವರ ಕಲ್ಲಚ್ಚಿನ ಪ್ರತಿಗಳನ್ನು ಶಂಖ ಜಾಗಟೆ ಕಾಹಳೆ ಕೊಂಬು ಹೆಸರಿನ ಪತ್ರಿಕೆಗಳನ್ನಿಟ್ಟು ಕಲ್ಲಚ್ಚು ಮುದ್ರಣ ಮಾಡಿ ಅವನ್ನ ಹೋರಾಟಗಾರರಿಗೆ ಹಳ್ಳಿಗಳಿಗೆ ತಲುಪಿಸಿ ಹೋರಾಟದ ಕಿಚ್ಚನ್ನು ಹೆಚ್ಚಿಸ್ತಾ ಇದ್ರು ಅಂತಹ ಈ ಮಾಧ್ಯಮ ಪತ್ರಿಕಾ ಮಾಧ್ಯಮ ಬಹಳ ಹಿಂದುಳಿದಿದ್ರು ಕಲ್ಲಚ್ಚಿನ ಪ್ರತಿಯ ಮುಖಾಂತರ ಇಲ್ಲಿಯ ಜನ ಆ ದೇಶ ಪ್ರೇಮವನ್ನ ವ್ಯಕ್ತಪಡಿಸಿದ್ದನ್ನ ನಾವು ನೋಡಿದ್ರೆ ಬಹಳ ಹೆಮ್ಮೆ ಉಂಟಾಗ್ತದೆ ಹಾಗೆ ತುಮಕೂರು ಅಂದಿದ ತಕ್ಷಣ ಸ್ವಾತಂತ್ರ್ಯದ ಚಳುವಳಿಗಳಿಗೆ ಹೋರಾಟಗಳಿಗೆ ಹೆಸರುವಾಸಿಯಾಗಿದೆ ಬಹುಶಃ ಹಲವಾರು ಜನಕ್ಕೆ ಆ ವಿಷಯಗಳು ತಿಳಿದೇ ಇರಬಹುದು ಸೊ ಈ ಮುಖೇನ ತಿಳಿಸೋದಾದ್ರೆ ಎರಡು ಬಾರಿ ಮಹಾತ್ಮ ಗಾಂಧೀಜಿ ತುಮಕೂರಿಗೆ ಭೇಟಿ ನೀಡ್ತಾರೆ ಚಳುವಳಿಗಳು ನಡೆಯುತ್ತೆ ಸೊ ಈ ದಿನಗಳನ್ನು ನಾವು ಮೆಲುಕು ಹಾಕ್ಬೋದು ಸರ್ 1927 ಇಸವಿಯಲ್ಲಿ ಮಹಾತ್ಮ ಗಾಂಧಿ ಮೊದಲ ಬಾರಿಗೆ ತುಮಕೂರಿಗೆ ಬರ್ತಾರೆ 27 ಇಸವಿಯಲ್ಲಿ ಅವರು ಜೂನ್ 14 ಇಲ್ಲಿ ಭೇಟಿಯನ್ನ ಕೊಡ್ತಾರೆ ಆಗ ಜಿಲ್ಲೆಯ ಎಲ್ಲಾ ಹೋರಾಟಗಾರರು ಸಮಾವೇಶ ಇರುತ್ತೆ ಆಗ ಬಂದಂತಹ ಗಾಂಧೀಜಿಯವರು
ಎರಡು ಬಾರಿ ಬಂದಿದ್ರು. ಮತ್ತೊಮ್ಮೆ ಅವರು 1934 ಬರ್ತಾರೆ. ಎರಡು ಅವಧಿ ತುಮಕೂರಿಗೆ ಅವರು ಭೇಟಿ ಕೊಟ್ಟಾಗ ತುಮಕೂರು ಜಿಲ್ಲೆ ಚಳುವಳಿಗಾರರ ತವರೂರಾಗ್ಬಿಡ್ತು. ಗಾಂಧೀಜಿಯವರ ಮುಖಾವಲೋಕನ ಮಾಡಿದ್ರೆ ಸಾಕು, ಆ ಭಾರತ ಮಾತಾಕಿ ಜೈ ಅಂತಕ್ಕಂಥ ಮಾತು ತಾನೇ ತಾನಾಗಿ ಘೋಷಣೆ ಆಗ್ತಾ ಇತ್ತು. ಗಾಂಧೀಜಿಯವರನ್ನ ನೋಡಿದ್ರೆ ಸಾಕು, ಎಲ್ಲ ಕಡೆಯೂ ದಿಕ್ಕು ದಿಕ್ಕುಗಳಲ್ಲೂ ಭಾರತ ಮಾತೆಗೆ ಜೈ ಅಂತಕ್ಕಂಥ ಜಯಘೋಷ ಮೊಳಗ್ತಾ ಇತ್ತು. ಅದನ್ನು ಗಾಂಧೀಜಿಯವರು ತುಮಕೂರಿನಲ್ಲಿ ಒಂದು ದಿವಸ ಉಳ್ಕೊಂಡಿದ್ರು. ಎಲ್ಲಿದ್ದರು ಇದು ಪ್ರಶ್ನೆ. ಆಗ ತುಮಕೂರು ಈಗಿನಷ್ಟು ವಿಸ್ತಾರವಾದ ನಗರ ಆಗಿರಲಿಲ್ಲ. ಒಂದು 75 ವರ್ಷಗಳ ಹಿಂದೆ ಒಂದು ಸಾಧಾರಣವಾದ ಊರಾಗಿತ್ತು. ಆ ಊರಾದ ಇಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ ಫೀಲ್ಡು ತುಂಬ ದೊಡ್ಡದಾಗಿದೆ. ಅಲ್ಲಿ ಕಾಲೇಜು, ಅಲ್ಲಿ ಶಾಲೆಗಳಿದ್ದು ಹೈಸ್ಕೂಲ್ ಮಾತ್ರ. ಆ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಆ ಶಾಲೆಯ ಕೋಣೆಯಲ್ಲಿ ಉಳಿದುಕೊಂಡಿದ್ದರು. ಮಹಾತ್ಮ ಗಾಂಧೀಜಿ ಉಳಿದುಕೊಂಡಂತಹ ಜಾಗ ಇವತ್ತು ಅದನ್ನ ಗುರುತು ಮಾಡಿದ್ದಾರೆ. ಅವರು ತಂಗಿದ್ದಂತಹ ಆ ದಿನ ಗುರುತಿಸಿದ್ದಾರೆ, ಅದರ ಮಹತ್ವ ಗುರುತಿಸಿದ್ದಾರೆ. ಈಗ ಆ ಕೋಣೆಯನ್ನು ರಕ್ಷಿಸಿ ಒಂದು ವಿದ್ಯಾರ್ಥಿಗಳಿಗೆ ಬೇರೆಯವರು ಒಂದು ವೀಕ್ಷಣೆಯ ಸ್ಥಳವಾಗಿ ಮಾಡಿದ್ದಾರೆ. ಅದು ಬಹಳ ಹೆಮ್ಮೆ ವಿಚಾರ. ಆದರೆ ಅದಿನ್ನು ಈ ಸ್ಮಾರ್ಟ್ ಸಿಟಿ ಸಂದರ್ಭದಲ್ಲಿ ಅದು ಮತ್ತಷ್ಟು ಸೌಂದರ್ಯವನ್ನ ಪಡೆಯಬೇಕು. ಅಲ್ಲಿ ಗಾಂಧೀಜಿಯವರ ಪ್ರತಿಮೆ, ಅವ್ರಿಗೆ ಸಂಬಂಧಪಟ್ಟಿದ್ದು ಸಭೆ ನಡೆದದ್ದು. ಅದೇ ಫೀಲ್ಡ್ ಅಲ್ಲಿ ಮತ್ತೆ ಒಂದು ಸಭೆ ನಡೆಯುತ್ತೆ. ಮಹಾತ್ಮ ಗಾಂಧೀಜಿಯವರು ಕುಳಿತುಕೊಂಡು ಅವರಿಗೆ ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್ ಅನ್ನೋದು ಇಷ್ಟು ಪದ ಆ ಬಂಗಾಳ ಮೊದಲಾಗಿರ್ತಕ್ಕಂಥ ಪ್ರಾಂತ್ಯದಲ್ಲಿ ಹಾಡ್ತಿದ್ರು. ಗಾಂಧೀಜಿಗೆ ಈ ರಾಮನಾಮದ ಹಾಡಿದೆಯಲ್ಲ, ಆ ರಾಮನನ್ನು ನೆನೆಯುವುದು ಒಂದೇ, ಭಾರತ ಮಾತೆಯನ್ನು ನೆನೆಯುವುದು ಒಂದೇನೋ ಭಾವನೆ ಬಂದು ಕೊನೆಗೆ ಅವರು 2 ಸಾಲನ್ನ ಬರೀತಾರೆ ಗಾಂಧೀಜಿ. ಈಶ್ವರ ಅಲ್ಲ ತೇರೇ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್. ಈ ಸಾಲುಗಳನ್ನ ಆ ಮೂಲ ಹಾಡಲ್ಲಿ ಇರಲಿಲ್ಲ, ಗಾಂಧೀಜಿಯವರು ಇದನ್ನ ಸೇರಿಸಿ ಈಶ್ವರ ಅಲ್ಲ ತೇರೇ ನಾಮ್ ಸಬ್ಕೋ ಸನ್ಮತಿ ದೇ ಭಗವಾನ್, ಸಬ್ಕೋ ಭಾರತೀಯರಿಗೆಲ್ಲ ಒಳ್ಳೆಯ ಬುದ್ಧಿಶಕ್ತಿಯನ್ನು ನೀಡಿ, ಒಳ್ಳೆ ಮನಸ್ಸನ್ನು ನೀಡು, ಅಂದರೆ ಸ್ವಾತಂತ್ರ್ಯದ ಕಡೆ ಮನ ಮಾಡುವಂತೆ ಮಾಡುವಂಥ ಗಾಂಧಿ ರಾಮನ ರಘುಪತಿ ರಾಘವನನ್ನು ನೆನಪು ಮಾಡ್ಕೊಳ್ತಾರೆ. ಅವರಿಗೆ ರಾಮರಾಜ್ಯದ ಪರಿಕಲ್ಪನೆ ಆ ಕಾಲದಿಂದಲೂ ಮಹಾತ್ಮ ಗಾಂಧೀಜಿಯವರಲ್ಲಿ ಇತ್ತು. ಆಗ ಇಲ್ಲಿ ಪ್ರಾರ್ಥನಾ ಸಭೆ ನಡೆಯುತ್ತೆ. ಆಗ ರಂಗಯ್ಯಂಗಾರ್ ಮತ್ತೆ ಅವರು ಸುಬ್ರಹ್ಮಣ್ಯಂ, ಆರ್ ಎಸ್ ಆರಾಧ್ಯ ಮೊದಲಾಗಿರ್ತಕ್ಕಂಥವ್ರೆಲ್ಲರು 10 ತಾಲೂಕಿನ ಹೋರಾಟಗಾರರು ಎಲ್ಲ ಬಂದು ಇಲ್ಲಿ ಸೇರ್ತಾರೆ. ಅಲ್ಲಿಂದ ದೇಶದ ಚಳುವಳಿಗಳು ಪ್ರಾರಂಭ ಆಗ್ತವೆ. 2ನೇ ಬಾರಿ ಗಾಂಧೀಜಿಯವರು ತುಮಕೂರಿಗೆ ಬರ್ತಾರೆ. ಈಗ ನಾವು ಕೋತಿ ತೋಪು ಅಂತ ಕರಿತೀವಿ ಅದನ್ನ, NR ಕಾಲೋನಿ ಅಂತ ಇನ್ನೊಂದು, ನರಸಿಂಹರಾಜ ಕಾಲೋನಿ, ಮೈಸೂರು ಮಹಾರಾಜರ ಕಟ್ಟಿಸಿದಂತ ಜಾಗ, ಆದ್ದರಿಂದ ಅದಕ್ಕೆ ಆ ಹೆಸರನ್ನ ಇಟ್ಟರು. ಅದು ಒಂದು ದೊಡ್ಡದಾದ ಮಾವಿ ಅಥವಾ ಮರಗಿಡಗಳ ತೋಪು, ವಿಪರೀತವಾಗಿ ಕೋತಿಗಳಿದ್ದಿದ್ದರಿಂದ ಅದನ್ನ ಕೋತಿ ತೋಪು ಅಂತ ಕರೀತಾ ಇದ್ದರು. ಗಾಂಧೀಜಿಯವರು ಅಲ್ಲಿ ಹರಿಜನರು ಇದ್ದಾರೆ ಅನ್ನೋದು ಗೊತ್ತಾಗಿ ಗಾಂಧೀಜಿಯವರು ಅಲ್ಲಿಗೆ ಭೇಟಿ ಕೊಡ್ತಾರೆ. ಆಗ ತುಮಕೂರಿನ ಜನ 1001 ರೂಪಾಯಿಯನ್ನ ಹರಿಜನೋದ್ಧಾರ ನಿಧಿಗಾಗಿ ಹಣವನ್ನ ಕೊಡ್ತಾರೆ ದೇಣಿಗೆಯನ್ನ. ಅಂದ್ರೆ ಗಾಂಧೀಜಿಯವರ ಮತ್ತೊಂದು ಕಾರ್ಯ, ಸ್ವಾತಂತ್ರ್ಯ ಎಷ್ಟು ಮುಖ್ಯ ಆಯ್ತೋ ಹರಿಜನೋದ್ಧಾರವೂ ಕೂಡ ಅಷ್ಟೇ ದೊಡ್ಡದಾದ ಭಾವನೆ ಗಾಂಧೀಜಿಯವರಲ್ಲಿ ಇತ್ತು ಅನ್ನೋದಕ್ಕೆ ಇದು ಉದಾಹರಣೆ. ಹಾಗೆ ಕ್ಯಾತ್ಸಂದ್ರಕ್ಕೆ ಹೋಗ್ತಾರೆ, ಅಲ್ಲಿಯ ಜನ್ಮ ಕೂಡ 1001 ರೂಪಾಯಿ, ಅವತ್ತಿಗೆ 1001 ಅಂದ್ರೆ ಇವತ್ತು 1 ಕೋಟಿಗೆ ಸಮ. ಆ ರೀತಿಯಾದ ಹಣವನ್ನ ಕ್ಯಾತ್ಸಂದ್ರದಲ್ಲೂ ಕೊಡ್ತಾರೆ. ಅಂದ್ರೆ ದೇಶ ಪ್ರೇಮಿಗಳು ಇಡೀ ಜಿಲ್ಲೆಯ ತುಂಬಾ ತುಂಬಿದ್ರು. ಗಾಂಧೀಜಿಯವರು ಕೆಲವು ಕಡೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಹಾಗಾಗಿ ಹೋದ ಕಡೆಯಲ್ಲೆಲ್ಲ ಗಾಂಧೀಜಿಯವರಿಗೆ ನಿಧಿಯನ್ನ ಕೊಟ್ಟು ತಮ್ಮ ಗೌರವವನ್ನು ಜನ ವ್ಯಕ್ತಪಡಿಸಿದ್ದಾರೆ. ಇದು ಬಹಳ ಸ್ಮರಣೀಯ ಸಂಗತಿ. 2 ಬಾರಿ ಮಹಾತ್ಮ ಗಾಂಧೀಜಿಯವರು ಬಂದಾಗ, ಒಮ್ಮೆ ತುಮಕೂರಿನಲ್ಲಿ ತಂಗಿದ್ದು, ಮತ್ತೆ ಈ ಹೋರಾಟಗಾರನ ಕೂಡಿತು
ಭಾಷಣ ಮಾಡಿದ್ದು ಮತ್ತೆ ರಾ ಭಜನೆಯ ಕಾರ್ಯಕ್ರಮವನ್ನ ನಡೆಸಿದ್ದು ಆ ಖಾದಿ ಭಂಡಾರದ ನೀಲಕಂಠರಾಯರು ಕೂಡ ಅವತ್ತು ಬಹಳ ಎಚ್ಚರಿಕೆ ವಹಿಸಿ ದೊಡ್ಡ ಸಭೆಯನ್ನ ನಡೆಸ್ತಾರೆ. ಹಾಗಾಗಿ ಚಳುವಳಿಯ ಕೇಂದ್ರ ಸ್ಥಾನವಾಗ್ತದೆ ತುಮಕೂರು. ಹಾಗೆ ತುಮಕೂರು ಜಿಲ್ಲೆಯಾದ್ಯಂತ ಹೋರಾಟಗಳು ನಡೀತಾ ಇರುತ್ತೆ ಮತ್ತು ಚಳುವಳಿಗಳು ಕೂಡ ನಡೀತಾ ಇರುತ್ತೆ. ಸೊ ಇಲ್ಲಿ ಪ್ರಮುಖ ಭಾಗಗಳಲ್ಲಿ ನಡೆದಂತಹ ಕೆಲವೊಂದಷ್ಟು ಚಳುವಳಿಗಳ ಬಗ್ಗೆ ನಾವು ತಿಳ್ಕೊಳ್ಬಹುದು ಈ ದಿನ. ಹೌದು, ಇಲ್ಲಿ ನಮ್ಮ ತುಮಕೂರಿನಲ್ಲಿ ಈ ಪಾನ ನಿರೋಧ ಚಳುವಳಿ ಬಹಳ ಜೋರ ನಡೀತು. ಅದು ಸಿರಾ ತಾಲೂಕಿನಲ್ಲಿ ವಿಪರೀತವಾಗಿ ಹೋರಾಟ ನಡೆಯಿತು. ಆಗ ಪೊಲೀಸಿನವರಿಗೂ ಮತ್ತೆ ಆಡಳಿತ ಮಾಡದ ಬ್ರಿಟಿಷರಿಗೂ ನಮ್ಮವರಿಗೂ ದೊಡ್ಡ ಜಗಳ. ಅವರು ಲಾಠಿ ಪೆಟ್ಟಿಗೆ ನಮ್ಮವರು ಬಗ್ಗಲೇ ಇಲ್ಲ. ಅವ್ರನ್ನೆಲ್ಲ ಹಿಡಿದು ಸೆರೆಮನೆಗೆ ಹಾಕಿ ಬೇರೆ ಬೇರೆ ಸೆರೆಮನೆ ವಾಸವನ್ನ ಹಾಕಿದ್ರು ಕೂಡ ಹೋರಾಟ ಮಾತ್ರ ಬಹಳ ಪ್ರಬಲವಾಗಿತ್ತು. ಹೆಂಡದ ಮರ ಕುಡಿಯೋದು ಕೊಡಬಾರದು ಅಂತ ಹೇಳಿ ಈಚಲು ಮರಗಳನ್ನ ಕಡಿಯುವಂತ ಒಂದ್ ಚಳುವಳಿ. ಅದರಲ್ಲಿ ಹೆಣ್ಣು ಮಕ್ಕಳು ಕೂಡ ಪಾಲ್ಗೊಂಡಿದ್ರು. ಇಲ್ಲಿ ಸಿರಾ ತಾಲೂಕಿನಲ್ಲಿ ಈಚಲು ವನವೇ ಇತ್ತು. ಆ ಕಾಲದಲ್ಲಿ ಆ ಈಚಲು ಮರವನ್ನ ಕಡಿತಕ್ಕಂತಹ ಚಳುವಳಿ. ಅಲ್ಲಿ ಟಿ ತಾರೇಗೌಡ ಅಂತ ಇದ್ರು, ಅವರು ದೊಡ್ಡ ನಾಯಕರು. ಅವರು ಆ ಚಳುವಳಿಯ ನಾಯಕರಾಗಿ ಅದನ್ನ ಹುರಿದುಂಬಿಸಿದ್ರು. ಆಮೇಲೆ ಶಾಲಾ ಕಾಲೇಜುಗಳಿಗೆಲ್ಲ ವಿದ್ಯಾರ್ಥಿಗಳು ಹೋಗ್ತಿದ್ರಲ್ಲ, ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳೆಲ್ಲವನ್ನು ಶಾಲೆಯನ್ನು ಬಹಿಷ್ಕರಿಸಿ ವಿದ್ಯಾರ್ಥಿ ಚಳುವಳಿಗೆ ಎಲ್ಲ ಜೈಕಾರ ಹಾಕೊಂಡು, ಗಾಂಧಿಯವ್ರಿಗೆ ಜೈಕಾರ ಹಾಕೊಂಡು, ದೇಶಕ್ಕೆ ಜೈಕಾರ ಹಾಕೊಂಡು, ಭಾರತ ಮಾತೆ ನೆನಪು ಮಾಡಿಕೊಂಡು ಆ ಅಂಗಡಿ ಮುಂಗಟ್ಟುಗಳ ಮುಂದೆ ಹೋರಾಟ ಮಾಡಿಕೊಂಡು ಬೀದಿ ಬೀದಿಗಳಲ್ಲಿ ಒಂದು ದೊಡ್ಡ ಕ್ರಾಂತಿ ಆಯಿತು. ಆ ವಿದ್ಯಾರ್ಥಿ ಚಳುವಳಿಯು ಕೂಡ ಬಹಳ ತುಮಕೂರು ಜಿಲ್ಲೆಯಲ್ಲಿ ಮಹತ್ತರವಾದದ್ದು. ಖಂಡಿತ, ಸ್ವಾತಂತ್ರ್ಯಕ್ಕೋಸ್ಕರ ವಿದ್ಯಾರ್ಥಿಗಳು ಒಂದು ಚಳುವಳಿಯನ್ನ ನಡೆಸ್ತಾರೆ, ಅದು ಇವತ್ತಿಗೂ ಕೂಡ ಆ ಚಳುವಳಿ ಹೆಸರುವಾಸಿ ಆಗುತ್ತೆ. ವಿದ್ಯಾರ್ಥಿಗಳ ಒಂದು ಶಕ್ತಿ, ಅದರ ಬಗ್ಗೆ ತಿಳಿಸ್ಕೊಡ್ತೀರಾ ಸರ್? ಯಾವುದು ವಿದ್ಯಾರ್ಥಿ ಚಳುವಳಿಯ ಬಗ್ಗೆ? ವಿದ್ಯಾರ್ಥಿ ಚಳುವಳಿಯಲ್ಲಿ ಅವರೆಲ್ಲರೂ ಶಾಲೆಯನ್ನ ಬಿಟ್ಟು ಹೋರಾಟ ಮಾಡಿದ್ದೇ ಅವರ ಕಾಣಿಕೆ. ಆ ಹುಡುಗರಿಗೆ ಸ್ವಾತಂತ್ರ್ಯ ಅಂದ್ರೆ ಏನು, ಬ್ರಿಟಿಷರು ಎಂದ್ರೇನು ಅನ್ನೋ ಅರಿವು ಅವರಿಗೆ ಅಷ್ಟಕ್ಕಷ್ಟೇ ಇದ್ದದ್ದು. ಈ ಹಿರಿಯರನ್ನ ನೋಡಿ ಸ್ವಾತಂತ್ರ್ಯ ಪಡಿಬೇಕು ಅಂತಕ್ಕಂತ ಭಾವನೆಯಿಂದ ಶಾಲಾ ಕಾಲೇಜುಗಳನ್ನ ತಿರಸ್ಕಾರ ಮಾಡಿದ್ರಲ್ಲ, ಅದು ದೊಡ್ಡದು. ಆ ಸಂದರ್ಭದಲ್ಲಿ ಬಹಳಷ್ಟು ಜನ ವಿದ್ಯಾರ್ಥಿಗಳು ಶಾಲೆಯನ್ನ ಮನೆಯನ್ನ ಬಿಟ್ಟು ಹೋರಾಟ ಮಾಡ್ತಾರೆ. ಪೊಲೀಸ್ನವರು ಅವ್ರನ್ನೆಲ್ಲ ಅರೆಸ್ಟ್ ಮಾಡ್ತಾರೆ. ಆಗ ಅವರು ಬೆಟ್ಟ ಗುಡ್ಡ ಅಂತ ಕಡೆ ಇಂಥ ಕಡೆ ಎಲ್ಲ ಓಡಾಡ್ತಾರೆ, ಕದ್ದು ಹೊರಟೋಗ್ತಾರೆ. ರಾತ್ರಿ ಹಗಲೊತ್ತೆಲ್ಲ ಬೆಟ್ಟ ಗುಡ್ಡಗಳಲ್ಲಿ ಇದ್ದು ರಾತ್ರಿ ವೇಳೆಯಲ್ಲೆಲ್ಲ ಮನೆಗೆ ಬಂದು ಊಟ ಮಾಡ್ಕೊಂಡು ಬೆಳಕ ಮೂಡ ವೇಳೆಗಲ್ಲಿ ಮತ್ತೆ ಅವರು ಓಡೋಗ್ಬಿಡ್ತಾರೆ. ಕ್ಯಾತ್ ಸಂದ್ರದಲ್ಲಿ ಗೂಡ್ಸ್ ರೈಲ್ ಅನ್ನು ಕೆಡವುತ್ತಾರೆ. ತಿಪ್ಟೂರಲ್ಲೂ ಕೂಡ ಅಂತಹ ಒಂದು ಚಳುವಳಿ ನಡೆಯುತ್ತೆ. ಟೆಲಿಗ್ರಾಫ್ ತಂತಿಗಳನ್ನೆಲ್ಲ ಕತ್ತರಿಸ್ತಾರೆ, ಆ ಲೈನ್ಗಳನ್ನೆಲ್ಲ ಕಿತ್ತಾಕ್ತಾರೆ ರೈಲ್ ಹೋಗದಂತೆ. ಇಂಥ ಚಳುವಳಿ ಈ ಜಿಲ್ಲೆಯಲ್ಲಿ ತುಂಬಾ ನಡೆದಿದೆ. ಕ್ಯಾತ್ಸಂದ್ರದ ಚಳುವಳಿ ಬಹಳ ದೊಡ್ಡದು. ಕೆ ಎಲ್ ನರಸಿಂಹಯ್ಯ ಅಂತಕ್ಕಂಥವ್ರು ಒಬ್ರು ಅವರು ಶಾಸಕರಾಗಿದ್ರು, ಅವರು ಕೂಡ ಹೋರಾಟ ಚಳುವಳಿಯಲ್ಲಿ ಪಾಲ್ಗೊಂಡಿದ್ರು. ಮತ್ತೆ ಅವರ ಜೊತೆಯಲ್ಲಿ ಕುಂಡಲಗಿರಿ ಶ್ರೀನಿವಾಸಾಚಾರ್ ಅವರು ಕೂಡ ಹೋರಾಟವನ್ನ ಕ್ಯಾತ್ಸಂದ್ರದಲ್ಲಿ ಬಂದು ಇಲ್ಲಿ ಸೇರಿಕೊಂಡಿದ್ರು. ಆಮೇಲೆ ಹೆಣ್ಣು ಮಕ್ಕಳು ಕೂಡ ಹೋರಾಟ ಮಾಡಿದ್ರು. ಒಬ್ಬರು ಜಿ ಸಿ ಭಾಗೀರಥಮ್ಮ ಅಂತ ಹೇಳಿ, ಅವರು ಬಿನ್ನಿ ಮಿಲ್ ಅಲ್ಲಿ ಬೆಂಗಳೂರು ಬಿನ್ನಿ ಮಿಲ್ ಚಳುವಳಿ ನಡೀತು. ಗಾಂಧಿಯವರು ಕೊಟ್ಟ ಕರೆಗೆ ಈ ಹೆಣ್ಣು ಮಗಳು 18 ತಿಂಗಳು ಸೆರೆಮನೆ ವಾಸವನ್ನು ಅನುಭವಿಸಿದ್ದಾಳೆ. ಜಿ ಸಿ ಭಾಗೀರಥಮ್ಮ, ನಾನು ಡಾಕ್ಟರ್ ಸೂರ್ಯನಾಥ್ ಕಾಮತ್ರಿಂದ ಒಂದು ಪುಸ್ತಕ ಬಿಡುಗಡೆ ಮಾಡಿಸ್ದೆ, ಆಕೆ ಆ ಪುಸ್ತಕದ ಹೆಸರು ವೀರವನಿತೆ ಅಂತ. ಯಾರು ವೀರವನಿತೆ ಅಂದ್ರೆ ಜಿ ಸಿ ಭಾಗೀರಥಮ್ಮ. ಕಾರಣ ಏನು ಅಂತ ಹೇಳಿದ್ರೆ ಅವರ ಪತಿಯೂ ಕೂಡ ಚೆಂಗಲರಾಯರೆಡ್ಡಿ, ಆ ಚೆಂಗಲರಾಯ ಆರಾಧ್ಯ ಚಂಗಲ ಆರಾಧ್ಯರು ಕೂಡ ಭಾಗೀರಥಮ್ಮನವರ ಜೊತೆಯಲ್ಲಿ ಜೊತೆಯಲ್ಲಿ ಹೋರಾಟ ಮಾಡಿ ಆಮೇಲೆ ಮದ್ವೆ ಆದವರು ಅವರು. ಅಂದ್ರೆ ದಾಂಪತ್ಯ ಬೆಸದಿದ್ದು ಹೇಗೆಂದ್ರೆ ಇವತ್ತು ಸಿನಿಮಾಗಳಲ್ಲಿ ಇದ್ದಂಗೆ ಸ್ವಾತಂತ್ರ್ಯ ಚಳುವಳಿಗೆ ಪಾಲ್ಗೊಂಡು ಗಾಂಧಿ ಕರೆಗೆ ಹೋಗೊಟ್ಟು ಆ ಬಿನ್ನಿ ಮಿಲ್ ಚಳುವಳಿಯಲ್ಲಿ ಜೊತೆ ಆಗ್ತಾರ. ಹಾಗಾಗಿ ಅವರ ಮದುವೆಯೂ ಕೂಡ ಆಗ್ತದೆ. 18 ತಿಂಗಳ ಕಾಲ ಎಮ್ಮ ಸೆರೆವಾಸವನ್ನು ಅನುಭವಿಸ್ತಾಳೆ. ಆದ್ದರಿಂದ ಈ ತುಮಕೂರು ಜಿಲ್ಲೆಯಲ್ಲಿ ಇದೆ. ಆಮೇಲೆ ಸುಲೋಚನಾ ದೇವಿ ಆರಾಧ್ಯ ಅಂತ, ಆಯಮ್ಮ ಬಾಗಲಕೋಟೆಯವರು, ಜಂಗಿನ ಮುರುಗಯ್ಯನವರ ಮೊಮ್ಮಗಳು.
ಜಂಗಿನ ಮುರುಗಯ್ಯ ಎಂಥ ವ್ಯಕ್ತಿ ಅಂದರೆ ಹುಬ್ಳಿಯಲ್ಲಿರೋ ಚೇಂಬರ್ ಆಫ್ ಕಾಮರ್ಸ್ ನಲ್ಲಿ ಅಂಬೃಸಿಲ್ಲೆ ಪ್ರತಿಮೆ ಇದೆ, ಅಂತವ್ರ ಮೊಮ್ಮಗಳು ಆಕೆ ಆರ್ ಎಸ್ ಆರಾಧ್ಯರ ಪತ್ನಿ. ಆರ್ ಎಸ್ ಆರಾಧ್ಯರ ಪತ್ನಿ ಆದ್ದರಿಂದ ಗೃಹ ಬಂಧನಕ್ಕೆ ಒಳಗಾಗಿ ಹೋರಾಟ ಮಾಡಿದ್ರು ಆಯಮ್ಮ. ಆಮೇಲೆ ತಿಗಡಿ ಏಟಿನ ಶಿಕ್ಷೆ ಅಂತ ಒಂದಿದೆ. ಖಂಡಿತ ಸರ್, ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಮಾಹಿತಿಯನ್ನು ಪಡ್ಕೊಳ್ತೀನಿ. ಅದ್ಭುತವಾದ ಮೈ ರೋಮಾಂಚನಗೊಳ್ಳುವಂತಹ ಶಿಕ್ಷೆ. ಏನು ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಚಳುವಳಿಗಾರನ್ನ ಹತ್ತಿಕ್ಕೋದಕ್ಕೆ ಉಗ್ರವಾದ ಶಿಕ್ಷೆ ಇದು. ಖಂಡಿತ ಸರ್, ಈ ಬಗ್ಗೆ ನಾನು ನಿಮ್ಮ ಹತ್ರ ಮಾಹಿತಿ ಪಡ್ಕೊಳ್ತೀನಿ. ಸೊ ವೀಕ್ಷಕರೇ, ತಿಗಡಿ ಏಟಿನ ಶಿಕ್ಷೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು ಸಾಹಿತಿಗಳು. ಏನು ಆ ಶಿಕ್ಷೆ, ಯಾತಕ್ಕಾಗಿ ಆ ಶಿಕ್ಷೆಯನ್ನ ನೀಡ್ತಾ ಇದ್ರು? ತುಮಕೂರಿನವರು ಕೂಡ ಆ ಶಿಕ್ಷೆಯನ್ನ ಅನುಭವಿಸಿದ್ದಾರೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ನಡೆಸುವಾಗ ನಮ್ಮ ಹಿರಿಯರು ಅಂತ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ ಒಂದು ವಿರಾಮದ ಬಳಿಕ.